ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಗೋಪಾಲಯ್ಯ ಪರವಾಗಿ ಯಡಿಯೂರಪ್ಪನವರು ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ನಮ್ಮ ಜೊತೆ ಸಿಎಂ ಯಡಿಯೂರಪ್ಪ ನಮ್ಮ ಜೊತೆ ಇದ್ದಾರೆ, ಮಾತನಾಡೋಣ ಅವ್ರನ್ನೇ. ಸರ್ ನಮಸ್ತೆ ಸರ್, ಇವತ್ತು ಬೆಳಿಗ್ಗೆಯಿಂದನೂ ಕೂಡ ಒಂದು ಪ್ರಚಾರದಲ್ಲಿ ತೊಡಗಿದ್ದೀರಾ, ಜನಸ್ಪಂದನೆ ಯಾವ ರೀತಿ ಇದೆ ಸರ್? ನಮ್ಮ ನಿರೀಕ್ಷೆ ಮೀರಿ ತುಂಬ ಚೆನ್ನಾಗಿದೆ ರೀ. ಮೂರು ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಂತೂ ಈಗ ನೀವು ರೋಡ್ ಶೋಗೆ ಹೋದಾಗ ಜನ ಯಾವ ರೀತಿ ಸ್ಪಂದಿಸ್ತಾರೆ ಅಂತ ನೀವೇ ನೋಡ್ತೀರಾ. ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಗೋಪಾಲಯ್ಯನ ಜೊತೆಗೆ ನಾಗರಾಜ್, ಹರೀಶ್, ನರೇಂದ್ರ ಬಾಬು ಎಲ್ಲರೂ ಒಟ್ಟಿಗೆ ಇರೋದರಿಂದ ಇಲ್ಲಿ ಬಹಳ ದೊಡ್ಡ ಅಂತರದಲ್ಲಿ ಗೆಲ್ಲೋದಕ್ಕೆ ಯಾವುದೇ ಒಂದು ಅನುಮಾನ ಯಾರಿಗೂ ಬೇಕು ಸರ್. ಈಗ ಒಂದು ಮಹಾಲಕ್ಷ್ಮಿ ಲೇಔಟ್ ಅಂದ್ರೆ JDSನ ಭದ್ರಕೋಟೆ ಇದ್ದಂಗೆ, ಇಲ್ಲಿ BJP ಬಾವುಟ ಆರಿಸ್ತೀವಿ ಅಂತ ಒಂದು ಅದು ಕನಸಿನ ಕಾಲ. ಅದು ಬೇರೆ. ಈಗಿರುವಂಥ ಪರಿಸ್ಥಿತಿಯಲ್ಲಿ ನಮ್ಮ ಜನಪ್ರಿಯ ನಮ್ಮ ಗೋಪಾಲಯ್ಯನವರು ನಮ್ಮ ಪಕ್ಷಕ್ಕೆ ಬಂದಿರೋದ್ರಿಂದ, ನಮ್ಮ ಅಭ್ಯರ್ಥಿ ಆಗಿರೋದ್ರಿಂದ, ಮುಂದೆ ಸಚಿವರಾಗ್ತಾರೆ ಅನ್ನೋ ವಿಶ್ವಾಸ ಜನರಲ್ಲಿ ಇರೋದ್ರಿಂದ ಭಾಳ ದೊಡ್ಡ ಅಂತರದಲ್ಲಿ ಅವ್ರು ಗೆಲ್ತಾರೆ. 15 ಕ್ಷೇತ್ರಗಳಲ್ಲೂ ಕಡಿಮೆ ಅಂತರದಿಂದ ನಾವು ಗೆಲ್ತೀವಿ ಅಂತ ಹೇಳ್ತಾ ಇದ್ದೀರಾ, ಅಂದರೆ ಇಲ್ಲಿ ಮಧ್ಯಂತರ ಚುನಾವಣೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳ್ತಿದ್ದಾರೆ ಕಾಂಗ್ರೆಸ್, ಯಾವ ರೀತಿ ಸರ್ ಇದಕ್ಕೆ? ಅವರ ಕನಸು ರೀ, ಡೆಸ್ಪರೇಟ್ ಆಗಿ ಅವ್ರು ಮಾತನಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. 9 ತಾರೀಕು ಫಲಿತಾಂಶ ಬಂದ ಮೇಲೆ ನೀವೇ ಹೇಳ್ತೀರಾ. ಹಿಂದೇನಾಯ್ತು, ನಾನು 22 ಲೋಕಸಭಾ ಸೀಟ್ ಗೆಲ್ತೀವಿ ಅಂತ ಹೇಳಿದಾಗ ನೀವು ಯಾರು ಅನುಮಾನ ಎಲ್ಲರೂ ಅನುಮಾನ ವ್ಯಕ್ತಪಡಿಸಿದ್ರಿ. ಆದರೆ 25 ಗೆದ್ದು, ಕಾಂಗ್ರೆಸ್ ಗೆದ್ದು, ಎಷ್ಟು ಗೆಲ್ತು, JDS ಗೆದ್ದು, ಒಂದೊಂದು ಸೀಟ್ಗಳು ತೃಪ್ತಿ ಪಟ್ಕೋಬೇಕಾಯಿತು. ಅದೇ ರೀತಿ ಈ ವಿಧಾನಸಭಾ ಚುನಾವಣೆಯಲ್ಲೂ ನಾವು ಬಹುಮತವನ್ನು ಬಹುತೇಕ ಎಲ್ಲ ಸೀಟನ್ನು ಗೆಲ್ತೇವೆ ಸರ್. ಇವತ್ತು ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಕಣ್ಣೀರು ಹಾಕಿ ಒಂದು ರೀತಿ ಮತಯಾಚನೆ ಮಾಡಿರ್ತಕ್ಕಂಥ, ನಾನು ಅವ್ರ ಬಗ್ಗೆ ನಾನೇ ಆಗಿ ರಿಯಾಕ್ಷನ್ ಕೊಡಬೇಕು. ಸಿಎಂ ಯಡಿಯೂರಪ್ಪನವರ ಮಾತು, ನಾವು ಜನ ಬೆಂಬಲ ಇದೆ, ನಾವು ಕಡಿಮೆ ಅಂತರದಲ್ಲಿ ಗೆಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದು ಕ್ಯಾಮ್ರಾ ಪರ್ಸನ್ ಮಂಜಪ್ಪ ಜೊತೆ ಲೋಕೇಶ್ ಕೊಡದಲ್ಲ ಪಬ್ಲಿಕ್ ಟಿವಿ ಬೆಂಗಳೂರು. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಗೋಪಾಲಯ್ಯ ಪರವಾಗಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇವತ್ತು ಪ್ರಚಾರವನ್ನು ನಡೆಸಿದ್ರು. 100ಕ್ಕೆ 100 ನಾವು ಗೆಲ್ಲೋದು ಶತಸಿದ್ಧ, 15 ಕ್ಷೇತ್ರಗಳಲ್ಲೂ ನಾವು ಗೆಲುವನ್ನು ಕಾಣ್ತೀವಿ, ಅದರಲ್ಲೂ ಕೂಡ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ದೊಡ್ಡ ಮತದಿಂದ ಗೆಲ್ತೀವಿ ಅಂತ ಹೇಳಿದ್ದಾರೆ.